ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಪೂಜಾ ಕುಮಾರ್ ವ್ಲಾಗ್ಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ನಮ್ಮೂರಿಗೆ ಜಾತ್ರೆಗೆ ಹೋಗಿದ್ದೆ. ಲಾಸ್ಟ್ ಇಯರ್ ನಾನು ಸೀಮಂತ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡಿ. ಸೊ ಆವಾಗ ನಾನು ಜಾತ್ರೆದು ಶೇರ್ ಮಾಡಿದ್ದೆ, ಮಹದೇಶ್ವರನ ಜಾತ್ರೆಯಲ್ಲಿ ನನ್ನ ಸೀಮಂತ ಅಂದ್ಬಿಟ್ಟು ವಿಡಿಯೋ ಹಾಕಿದ್ದೀನಿ, ಬೇಕಿದ್ರೆ ಚೆಕ್ ಮಾಡಿ. ಸೊ ಆ ಜಾತ್ರೆ ಈ ಇಯರ್ ಕೂಡ ಆಯಿತು, ನಾವು ಹೋಗಿದ್ವಿ, ವಿಡಿಯೋಸ್ ಎಲ್ಲ ತಗೊಂಡಿದ್ದೆ. ಬಟ್ ಅಲ್ಲಿ ಮಾತಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ, ಮತ್ತು ಆ ವ್ಲಾಗ್ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ. ಸೊ ಇವತ್ತು ಕೊನೆಗೂ ಎಡಿಟ್ ಮಾಡಿಬಿಟ್ಟು ಹಾಕೋಣ ಅಂತ ಹೇಳಿ ನಾನು ಈ ವ್ಲಾಗ್ನ ಹಾಕ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ಯಾಕೆ ವಿಡಿಯೋ ಹಾಕೋಕ್ಕೆ ಇಷ್ಟು ಲೇಟ್ ಮಾಡ್ತಿದ್ದೀರಾ, ಬೇಗ ವಿಡಿಯೋ ಹಾಕಿ ಅಂತ ಕೇಳ್ತಿದ್ದೀರಾ. ತುಂಬ ಖುಷಿಯಾಗುತ್ತೆ. ಏನಪ್ಪ ಅಂದರೆ, ನನಗೆ ಏನಕ್ಕೆ ನಾನು ಯೂಟ್ಯೂಬ್ ವೀಡಿಯೋಸ್ ಜಾಸ್ತಿ ಮಾಡ್ತಿರಲಿಲ್ಲ, ಇತ್ತೀಚೆಗೆ ಕಡಿಮೆ ಮಾಡಿಬಿಟ್ಟಿದ್ದೆ ಅಂದರೆ, ಲೈಕ್ ನನಗೆ ನಂಬಿಕೆ ಇರಲಿಲ್ಲ, ಅಯ್ಯೋ ಜನಕ್ಕೆ ನನ್ನ ವೀಡಿಯೋಸ್ ರೀಚ್ ಆಗುತ್ತೋ ರೀಚ್ ಆಗಲ್ವೋ, ಬಿಡು ಎಂತಕ್ಕೆ ಮಾಡಬೇಕು, ಯಾವಾಗಲೂ 300-400 ಈ ಥರನೇ ವ್ಯೂಸ್ ಬರ್ತಿದೆ ಅಂತ ಅನ್ಕೋತಿದ್ದೆ. ಬಟ್ ಇವಾಗ ಎಲ್ಲರೂ ಕೇಳೋಕ್ಕೆ ಶುರು ಮಾಡಿದ್ದಾರೆ, ನಾನು ಬ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ ಅಂದರೆ ಯಾಕೆ ಬ್ಲಾಗ್ಸ್ ಮಾಡ್ತಿಲ್ಲ, ಯಾಕೆ ವೀಡಿಯೋಸ್ ಮಾಡ್ತಿಲ್ಲ ಅಂತ. ಸೊ ಅದನ್ನು ನೋಡಿ ಖುಷಿಯಾಗುತ್ತೆ, ಸಮ್ಮನ್ ಇಸ್ ಮಿಸ್ಸಿಂಗ್ ಮೈ ವ್ಲಾಗ್ಸ್ ಅಂತ. ಸೊ ಇನ್ಮುಂದೆ ಆದರೂ ಚೆನ್ನಾಗಿ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಐ ಹೋಪ್ ಎಲ್ಲ ಒಳ್ಳೆಯದಾಗುತ್ತೆ ಅಂತ. ಇನ್ನು ಮುಂದೆ ನನ್ನ ಪಾಪದು ಬರ್ತಡೇ ವ್ಲಾಗ್ ಕೂಡ ಬರುತ್ತೆ, ನಾಳೆ ಅಥವಾ ನಾಳಿದ್ದು ಅದನ್ನು ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಇದು ಜಾತ್ರೆದು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನನಗೆ ಮೋಟಿವೇಶನ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬನ್ನಿ ಜಾತ್ರೆಯಲ್ಲಿ ಏನಾಯಿತು ಎಲ್ಲನೂ ನೋಡ್ಕೊಂಡು ಬರೋಣ. ನಮ್ಮೂರಲ್ಲಿ ಜಾತ್ರೆ ಇದ್ದಿದ್ದು ಮಂಗಳವಾರ ಮತ್ತು ಬುಧವಾರ, ಬಟ್ ನಾವು ಭಾನುವಾರ ಹಾಲುಕ್ಕಿಸ್ಬೇಕಾಗಿತ್ತು. ಸೊ ಮನೆಗೆ ಐಟಮ್ಸ್ ಎಲ್ಲ ತಂದು ಡಂಪ್ ಮಾಡಿ ಅಡುಗೆ ಮನೆ ಮತ್ತು ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ನಾವಿಲ್ಲಿ ಹಾಲುಕ್ಕಿಸ್ತಾ ಇದ್ದೀವಿ. ಈ ಮನೇಲಿ ಎಲ್ಲದೂ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಎಸ್, 2 ದಿನ ಆದಮೇಲೆ ನಾವು ನಮ್ಮೂರಿಗೆ ಬಂದ್ವಿ. ಸೊ ನಮ್ಮೂರ ಹತ್ರನೇ ಇರೋ ಊರು ಅಂತರ್ಸಂತೆ, ಅಲ್ಲಿ ಬಂದುಬಿಟ್ಟು ಈ ಮಹದೇಶ್ವರ ಜಾತ್ರೆ ತುಂಬ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇಲ್ಲಿ 10-15 ಹಳ್ಳಿಗಳು ಸೇರಿ ಜಾತ್ರೆನ ಮಾಡ್ತಾರೆ. ನಾವು ಊರಿಗೆ ಹೋದ ತಕ್ಷಣ ಬುಧವಾರ ಆ್ಯಕ್ಚುಲಿ ತೇರಿದ್ದಿತ್ತು, ನಾವು ಮಂಗಳವಾರನೇ ಹೋಗಿದ್ವಿ. ಸೋಮವಾರದಿಂದನೂ ಹಬ್ಬ ಜಾತ್ರೆ ಶುರುವಾಗುತ್ತೆ, ಆದರೆ ನಾವು ಮಂಗಳವಾರ ಹೋದ್ವಿ, ಮನೆ ಕೆಲಸ ಎಲ್ಲ ಇದ್ದಿದ್ದರಿಂದ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೇ ಅಲ್ಲಿ ಒಂದಷ್ಟು ಶಾಪಿಂಗ್ ಸ್ಟಾಲ್ಗಳನ್ನ ಹಾಕಿದ್ರು, ಅಲ್ಲಿ ಒಂದಷ್ಟು ಟಾಯ್ಸು ಅದೆಲ್ಲ ಪರ್ಚೇಸ್ ಮಾಡಿದ್ವಿ. ನಾನು ಒಂದೆರಡು ಕೀ ಚೈನ್ಸು ಮತ್ತು ದಿಯಾಗೆ ಒಂದಷ್ಟು ಟಾಯ್ಸು ಅದೆಲ್ಲ ತಗೊಂಡೆ. ಹಾಗೇ ಹಸ್ಬೆಂಡ್ ಸುಮ್ಮನೆ ಅಲ್ಲಿರೋ ಗ್ಲಾಸ್ಗಳನ್ನೆಲ್ಲ ಹಾಕ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ರು. ಕಿಚನ್ ಸೆಟ್ ಆಗಿರ್ಬೋದು, ಈ ಥರ ತುಂಬ ಮಕ್ಕಳಿಗೆ ಜಾತ್ರೆಯಲ್ಲಿ ಚೆನ್ನಾಗಿರೋ ಸಿಗುತ್ತೆ. ಹಲೋ, ಗುಡ್ ಮಾರ್ನಿಂಗ್, ಎಲ್ಲಿದ್ದೀರಾ ಇವತ್ತು? ವಾಚ್, ಓ ಮೈ ಗಾಡ್, ನಿಮ್ಮೂರಿಗೆ ಬಂದಾಗೆಲ್ಲ ಪಂಜೆ ಉಟ್ಕೊಳ್ಳಲ್ಲ, ಓವರ್ ಆ್ಯಕ್ಟಿಂಗ್ ಮಾಡಿ ವಿಡಿಯೋಲಿ. ಎಲ್ಲಿದ್ದೀರಾ ಇವಾಗ? ಏನಕ್ಕೆ ಬಂದಿದ್ದೀರಾ? ಜಾತ್ರೆದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀರಾ? ಹ್ಞೂ, ಸರಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಟೀ ಕುಡಿತಿದ್ದಾರೆ. ಸೊ ನಾವಿವತ್ತು ತಿಂಡಿಗೆ ಪ್ರಿಪೇರ್ ಮಾಡ್ತಿದ್ದೀನಿ ಅಂದರೆ ತರಕಾರಿ ಗೊಜ್ಜು. ತಿಂಡಿ ಬಂದುಬಿಟ್ಟು ತರಕಾರಿ ಗೊಜ್ಜು ಇನ್ ಮೇಕಿಂಗ್. ಸೊ ನಾವು ಮನೇಲಿ ಹಾಲುಗ್ಸೋ ಕೆಲಸ ಎಲ್ಲ ಮುಗಿಸ್ಕೊಂಡು ಇಮಿಡಿಯೇಟಾಗಿ ಅದ್ರ ನಾಳೆಗೆ ಊರಿಗೆ ಹೋದ್ವಿ. ಬಟ್ ಸಂಜೆ ಏನೂ ವಿಡಿಯೋಸ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ನೆಕ್ಸ್ಟ್ ಡೇ ವಿಡಿಯೋಸ್ ಮಾಡ್ತಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ಮತ್ತು ತರಕಾರಿ ಗೊಜ್ಜು ಅಂದರೆ ವೆಜಿಟೇಬಲ್ ಸಾಗು ಥರ ಮಾಡಿಬಿಟ್ಟು ಚಟ್ನಿ ಮಾಡಿದರು, ಹಾಗೆ ವಡೆ ಮಾಡಿದರು. ಸೊ ಗೊಜ್ಜು ಮತ್ತು ಇಡ್ಲಿ ನಾನು ಮಾಡಿದೆ, ಅಮ್ಮ ಅಂದರೆ ಅತ್ತೆ ಬಂದುಬಿಟ್ಟು ವಡೆ ಎಲ್ಲ ಮಾಡಿಕೊಟ್ರು, ಮಸಾಲೆ ವಡೆ.
ನಮ್ಮ ಅಡುಗೆ ಮನೆಯಲ್ಲಿ ನಾನು ಈ ಥರ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ, ಇದೆಲ್ಲ ವಿಡಿಯೋಸ್ ಮೆಮೊರೀಸ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ವಿಡಿಯೋಸ್ ಮಾಡಿಕೊಂಡೆ. ಇಡ್ಲಿ ಪ್ರಿಪೇರ್ ಆಗ್ತಿತ್ತು. ಇದೆಲ್ಲ ಮುಗಿಸ್ಕೊಂಡು ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಕೊನೆಗೂ ಮನೇಲೆಲ್ಲ ಕೆಲಸನೂ ಮುಗಿಸಿ ನಾವು ಜಾತ್ರೆಗೆ ಅಂತ ಅಂದ್ಬಿಟ್ಟು ಬಂದ್ವಿ. ಎಲ್ಲರೂ ಚೆನ್ನಾಗಿ ರೆಡಿಯಾಗಿಬಿಟ್ಟು ಬಂದುಬಿಟ್ಟು ಇವಾಗ ನಾವು ರಥೋತ್ಸವಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. 11:30-12 ಒಳಗಡೆ ರಥೋತ್ಸವ ನಡೆಯುತ್ತೆ. ಇಲ್ಲಿ ತೇರು ರೆಡಿಯಾಗಿದೆ. ಇದೇ ನೋಡಿ ನಮ್ಮ ಅಂತರಸಂತೆ ಜಾತ್ರೆಯ ತೇರು ಅಂತಲೇ ಹೇಳ್ಬೋದು. ಈ ರಥೋತ್ಸವಕ್ಕೆ ತುಂಬ ಜನ ಸೇರ್ತಾರೆ. ನಾವು ಮನೆಯವರೆಲ್ಲ ಬಂದುಬಿಟ್ಟು ವೆಯ್ಟ್ ಮಾಡ್ತಿದ್ದೀವಿ. ನೀವಿಲ್ಲಿ ನೋಡ್ತಿರ್ಬೋದು, ಇನ್ನೇನು ಇವಾಗ ಸ್ವಲ್ಪ ಹೊತ್ತಲ್ಲೇ ರಥೋತ್ಸವ ಶುರುವಾಗುತ್ತೆ. ಮಾದಪ್ಪ ಅಂದರೆ ದೇವರು, ಮಹದೇಶ್ವರ ಸ್ವಾಮಿನ ಇವಾಗ ನೀವು ನೋಡ್ತಿರ್ಬೋದು. ರಥದ ಸುತ್ತ ಸುತ್ತಿಸಿ 3 ಸುತ್ತ ಹಾಕ್ಸಿ ಆಮೇಲೆ ರಥಕ್ಕೆ ಏರಿಸ್ತಾರೆ. ಹೇಗೆ ತೂಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಈ ವಿಡಿಯೋ ನೋಡ್ತಿದ್ರೆ ನಿಮ್ಮಷ್ಟು ಪುಣ್ಯವಂತರು ಯಾರೂ ಇಲ್ಲ ಅಂತ ನಾನು ಅಂದ್ಕೋತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಅದೇ ಊರವರಾಗಿದ್ದು ಜಾತ್ರೆನ ಅಟೆಂಡ್ ಮಾಡೋಕ್ಕಾಗದೇ ಇರ್ಬೋದು. ಆದರೆ ನೀವು ಎಲ್ಲೋ ಕೂತ್ಕೊಂಡು ಈ ವಿಡಿಯೋನ ನೋಡ್ತಿದ್ದೀರಾ ಅಂದರೆ ಆ ಮಹದೇಶ್ವರನ ಕೃಪೆ ನಿಮ್ಮ ಮೇಲೆ ಇದೆ ಅಂತ ಹೇಳ್ಬೋದು. ಸೊ ಇದನ್ನೆಲ್ಲ ನಿಮಗೆ ತೋರಿಸೋ ಭಾಗ್ಯ ನನಗೆ ಸಿಕ್ಕಿದೆ ಅಂದರೆ ನಾನೆಲ್ಲೋ ಅದೃಷ್ಟಶಾಲಿ ಅಂತಲೂ ಹೇಳ್ಬೋದು. ಸೊ ಮಾದಪ್ಪನ ಹತ್ರ ನಿಮ್ಮದೇನಾದರೂ ಕೋರಿಕೆ ಇದ್ದರೆ ಕೇಳ್ಕೊಳ್ಳಿ, ನಿಜವಾಗ್ಲೂ ಈಡೇರಿಸ್ತಾರೆ ಅವರು ಅಂತ ಹೇಳ್ತೀನಿ. ಸೊ 3 ಸಲ ದೇವರನ್ನ ಸುತ್ತಿಸಿ ಇವಾಗ ರಥಕ್ಕೆ ಏರಿಸ್ಬಿಟ್ಟು ರಥನ ದೇವಸ್ಥಾನದ ಸುತ್ತ ಒಂದು ಸುತ್ತು ಎಳ್ಕೊಂಡು ಬರ್ತಾರೆ. ಇದಾದಮೇಲೆ ನಮ್ಮ ದಿಯೋ ಬೇರೆಯವ್ರ ಹತ್ರ ಇದ್ಲು, ಅಂದರೆ ಅವ್ರ ಅಜ್ಜಿ ಹತ್ರ ಇದ್ಲು. ಇವಾಗ ನನ್ನ ಹತ್ರ ಬಂದಿದ್ದಾಳೆ, ಹಾಗೆ ಒಂದು ವಿಡಿಯೋ ಮಾಡ್ಕೊತಿದ್ದೆ. ಹಾಗೆ ಅಮ್ಮನೂ ನಮ್ಮ ಜೊತೆ ಜಾತ್ರೆಗೆ ಬಂದಿದ್ದರು. ಎಲ್ಲರೂ ಬಂದಿದ್ದರು, ಅಮ್ಮ ಅತ್ತೆ ಎಲ್ಲರೂ. ಸೊ ನಾವು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬರ್ತಿದ್ದೀವಿ. ಜಾತ್ರೆಯಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ದಿಯಾ ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಅದಾದಮೇಲೆ ನಾವು ಮತ್ತೆ ವಾಪಸ್ ನಂಜನಗೂಡಿಗೆ ಬಂದ್ಬಿಟ್ವಿ. ಸೊ ಇದಾಗಿತ್ತು ನಮ್ಮೂರಿನ ಜಾತ್ರೆಯ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಡೂ ಲೈಕ್, ಕಮೆಂಟ್ ಆ್ಯಂಡ್ ಶೇರ್. ಹಾಗೆಯೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.